ಇಷ್ಟೆಲ್ಲ ಕೆಲಸಗಳನ್ನ ಮಾಡಿದ್ರು, ರಾಜ್ಯಾದ್ಯಂತ ಒಳ್ಳೆ ಹೆಸರಿತ್ತು ರೇಣುಕಾಚಾರ್ಯ ಅಂದ್ರೆ. ಕೋವಿಡ್ ಟೈಮಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರೇ ಗೆಲ್ತಾರೆ. ಬಾರಿ ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಕ್ಷೇತ್ರಕ್ಕೆ ಕಳಿಸ್ಕೊಡಿ ರೇಣುಕಾಚಾರ್ಯ ಅವರನ್ನ, ನಾವು ಗೆಲ್ಲಿಸ್ಕೊಡ್ತೀವಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಸರ್. ನೋಡಿ, ನಾನು ಒಂದ್ ನಿಮಿಷ ಯಾವುದೇ ಅನುಕಂಪ ಬರಲಿ ಅಂತ ಈ ರೀತಿ ನಾನು ಡ್ರಾಮಾ ಮಾಡೋ ವ್ಯಕ್ತಿ ಅಲ್ಲ. ನಾನು ನೇರನೇ ಮಾತಾಡ್ತಕ್ಕಂಥ ವ್ಯಕ್ತಿ. ನಾನು ಅನುಕಂಪ ಸುಳ್ಳು ಹೇಳಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಜಾತಿ ಒಂದು ಹಾಕ್ಬೇಕಂದ್ರು, ಅವ್ರ ಮಿಲ್ಲು ಮನೆ ರೆಡಿ ಮಾಡಿಸಿದ್ರು ಸುಳ್ಳು ಹೇಳಿದ್ರು. ಆಮೇಲೆ ಎರಡು ಸಲ ಕೊನೆ ಸಮಾಜ ಒಂದಾಗಬೇಕಂತ ಸಮಾಜ ಒಂದಾಗಲಿಲ್ಲ. ಎಲ್ಲವೂ ಏನು ಮಾಡಬಾರ್ದು, ಎಲ್ಲ ಅಪಪ್ರಚಾರ ಮಾಡಿದ್ರು. ಕೊನೆ ಅಸ್ತ್ರ ಅವ್ರ ಮಿಲ್ಲು ಮನೆ ರೈಡ್ ಮಾಡಿಸಿ ಅಂತ ಹೇಳಿದ್ರು. ಅಂತ ಥರ್ಡ್ ಕ್ಲಾಸ್ ಕೆಲಸ ಕೀಳುಮಟ್ಟ ರಾಜಕಾರಣ ಮಾಡಲ್ಲ, ಮಾಡೋದೂ ಇಲ್ಲ. ನಾನು ಯಾರಿಗೆ ಹಿಂದೆ ಸರಿದು ಯಾವುದಕ್ಕೂ ಹಿಂದೆ ಸರಿಯ ವ್ಯಕ್ತಿ ಅಲ್ಲ. ನನ್ನ ಜೀವನದಲ್ಲಿ ಭಯನೇ ಇಲ್ಲ. ನಿನ್ನೆ ನನ್ನ ಮನೆ ಮುಂದೆ ನಾವು ಇಲ್ಲದ ಸಂದರ್ಭದಲ್ಲಿ ಬಂದು ಅವರ ಮಗ, ನಾನು ಇರಲಿಲ್ಲ ದಾವಣಗೆರೆ, ನಮ್ಮ ಕಾರ್ಯಕರ್ತರು ಮುಖಂಡರು ಜಗಳಕ್ಕೋದ್ರೆ ನಮ್ಮಲ್ಲಿ ಹತ್ತಾರು ಬಾರಿ ಇಲ್ಲಿ ಬೈಕಲ್ಲಿ ಇದು ಮಾಡಿ ಅವರಂಗೆ ಕೀಳು ಮಾಡ್ರೆ. ನೀಚ ರಾಜಕಾರಣ ನಾನು ಮಾಡಲ್ಲ. ನಾನು ಗೆದ್ದಾಗ ಅವ್ರ ಮನೆ ಮುಂದೆ ಯಾರ ಮನೆ ಮುಂದೆ ಪಟಾಕಿ ಹೊಡಿ ಅಂತ ನಾನು ಹೇಳಲಿಲ್ಲ. ಆದರೆ ಪ್ರಾಮಾಣಿಕತೆ ರಾಜಕಾರಣ ಮಾಡಿದ್ದೀನಿ. ಕೊನೆ ಗಳಿಗೆಲ್ಲ ಅವ್ರೇನು ಮಾಡಿದ್ರು, ಅವರು ಸಿದ್ದರಾಮಯ್ಯ ಪರದಲ್ಲಿ ಯಾರು ಸುಮ್ಮನೆ ಸಿದ್ದರಾಮಯ್ಯ ಅಂತ ಒಂದು ಇದನ್ನಿಟ್ಟರಷ್ಟೇ. ಆ ರೀತಿ ಒಂದು ಕಡೆ ಅನುಕಂಪ, ಅವರು ಮೂರು ಬಾರಿ ಗೆದ್ದರು, ಅವ್ರ ಸ್ವತಃ ಅವರ ಸ್ವಂತ ಬಂದ ಮೇಲೆ ಗೆದ್ದಿಲ್ಲ. ಜಾತಿ ವ್ಯವಸ್ಥೆಯಲ್ಲಿ ಸೃಷ್ಟಿ ಮಾಡ್ತಾರೆ, ಅದು ಬೇರೆ ಬೇರೆಗಳು ಅಪಪ್ರಚಾರ ಮಾಡ್ತಾರೆ. ಎರಡು ಬಾರಿ 2013 ಸಿದ್ದರಾಮಯ್ಯ ಹೆಸರು ಗೆದ್ದರು, ಮೊನ್ನೆನೂ ಸಿದ್ದರಾಮಯ್ಯ ಅಂತ ಹೇಳಿ ತಂದರು. 2099 ಬಸವಗೌಡರು ಸತ್ತ ಅನುಕಂಪದ ಅಲೆಯಲ್ಲಿ ಗೆದ್ದಾರೆ ವಿನ ನಾನು ಯಾವುದೇ ಅಲೆ ಇಲ್ಲ. ಜನ ಪ್ರಾಮಾಣಿಕ ಕೆಲಸ ಮಾಡಿದರೆ ನನಗೆ ಜನರ ಬಗ್ಗೆ ಬೇಸಲ್ಲ, ಕಾರ್ಯಕರ್ತರ ಮುಖಂಡರ ಬಗ್ಗೆ ಬೇಸಲ್ಲ, ನನಗೆ ನನ್ನ ಬಗ್ಗೆನೇ ಅಸಹ್ಯ ಆಗಿದೆ. ಹಾಗಾಗಿ ನನಗೆ ಅನುಕಂಪ ಸಹಾನುಭೂತಿ ಬರಲಿ ಅಂತೇಳಿ ಇರ್ತೀನಿ. ನಾನು ಡ್ರಾಮಾ ಮಾಡೋ ವ್ಯಕ್ತಿ ಅಲ್ಲ. ನಾನು ನನ್ನ ಸ್ವಂತ ನಿರ್ಧಾರ ಮಾಡಿದ್ದೀನಿ. ನನ್ನ ನಿರ್ಧಾರದಿಂದ ಯಾವುದೇ ಬದಲಾವಣೆ ಇಲ್ಲ. ನಾನೆಲ್ಲ ಕಾರ್ಯಕರ್ತರ ಮುಖಂಡರ ನಮ್ಮ ಅಭಿಮಾನಿಗೊಳ್ತೀನಿ. ನಿನ್ನೆ ಒಬ್ಬ ಹುಡುಗ ನಾನು ಸೋತಿದ್ದೆ ಅಂತ ಗೊತ್ತಾದ ತಕ್ಷಣ ಪುನೀತ ಒಬ್ಬ ನನ್ನ ಜೊತೆಗೆ ಸ್ಟೇಟಸ್ ಸಿಕ್ಕಬಿಟ್ಟಾಕೆ, ಅವನು 500 ಹತ್ರ ಹೋಗಿ ಲಾರಿ ಹುಡ್ಕೊಂಡು ಸ್ಪಾಟ್ ಡೆತ್ ಆದ. ಆ ಜೀವ ವಾಪಸ್ ಬರಲ್ಲ. ನನಗೆ ಇವೆಲ್ಲವೂ ನೋವಿದೆ. ನಮ್ಮ ಎಕ್ಕಳಿ ನಾಗಣ್ಣ ಅಂತ ಈಗ ಏನಿರೋದು ಅಂತಂದ್ರೆ ಕೌಂಟಿಂಗ್ ಬಂದು ಅವರು ಹಾರ್ಟ್ ಅಟ್ಯಾಕ್ ಆಗಿ ಅವ್ರು ಡೆತ್ ಆದರು. ನಿನ್ನೆ ಒಬ್ಬ ಹುಡುಗ ಇಲ್ಲಿ ಬಂದು ತಲೆ ಹೊಡ್ಕೊಂಡು ಇಡೀ ಮನೆಯಲ್ಲಿ ಬ್ಲಡ್ ಆಗಿದೆ. ಭಾಳಷ್ಟು ಜನ ಅಭಿಮಾನ ಇಟ್ಟಿದ್ದಾರೆ. ಈ ಅಭಿಮಾನಕ್ಕೆ ನಾನು ಚಿರುಗುಳಿದ್ದೀನಿ. ನಮ್ಮ ಜನರನ್ನು ರಕ್ಷಣೆ ಮಾಡೋ ನನ್ನ ಜವಾಬ್ದಾರಿ. ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕ್ಷೇತ್ರ ಜನರ ಸೇವೆ ಮಾಡ್ತೀನಿ. ಸಾಮಾಜಿಕ